ಮಂತ್ರಿಯಾಗಲ್ಲ ಅತ್ತ ನೋಡು ಮುಂದೆ ಮಾಡಲ್ಲ ಪ್ರೀತಿ ಪ್ರೇಮ ಕೆಲಸಕ್ಕೆ ಬರಲ್ಲ ನೀನೇ ನನಗೆಲ್ಲ ನೀನೇ ನನಗೆಲ್ಲ ನೀನೇ ಆಹಾ ಬಸವರಾಜ್ ಅಂದು ನಿನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದಾಗ ನನ್ನ ಕೆನ್ನೆಗೆ ಹೊಡೆದು ನಿನ್ನ ಅತ್ತಿಗೆಯನ್ನು ಬಿಡಿಸಿಕೊಂಡು ಹೋದೆ ಎಲ್ಲವೇ ಸರ್ಪದ ಬಾಯಲ್ಲಿರುವ ಕಪ್ಪೆಯನ್ನು ಬಿಡಿಸಿಕೊಳ್ಳಲು ಸರ್ಪವನ್ನೇ ಕೆಣಕಿ ಕಪ್ಪೆಯನ್ನು ಬಿಡಿಸಿಕೊಂಡಂತಾಗಿದೆ. ಸಾವಿತ್ರಿ ನೋಡುತ್ತಿರು, ಸಿರಿತನವಿದೆ ಎಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮ ಮನೆಗೆ ನಾ ಹಚ್ಚುವೆ ಬೆಂಕಿಯ ಜ್ವಾಲೆ. ಆ ಜ್ವಾಲೆ ಉರಿದಂತೆ ನಿಮ್ಮ ಮನೆಯಲ್ಲಿ ಶಿವನ ತಾಂಡವ ನೃತ್ಯಾರಂಭವಾಗಿ ಬೇಗನೆ ಪ್ರಳಯವಾಗುವುದು. ನಂದನವಾನವಾಗಿದ್ದ ನಿಮ್ಮ ಮನೆ ಹಿಂದೆ ಬೀಸುವೆ. ಸುನೀಲನಿಗೆ ನನ್ನ ಪ್ರೇಯಸಿ ಸುವರ್ಣನಿಂದ ಪ್ರೇಮದ ಬಲೆ. ಓಹೋ, ನಾನೆನೆಸಿದ ಪ್ರೇಯಸಿ ಇತ್ತ ಕಡೆಗೆ ಬರುತ್ತಿದ್ದಾಳೆ. ಬರಲಿ, ಈಗಿನಿಂದಲೇ ಪ್ರಾರಂಭಿಸುವೆ ಭಗವದ್ಗೀತೆಯನ್ನು. ಹಲೋ ಮಿಸ್ಟರ್ ಜಗನ್ನಾಥ್. ಏನು ಸಮಾಚಾರ? ಇಂದು ಒಳ್ಳೆ ಗ್ರ್ಯಾಂಡ್ ಆಗಿ ಬಂದಿರುವೆಯಲ್ಲ, ಇಂದು ಏನಾದರೂ ವಿಶೇಷವಿತ್ತೆ? ವಿಶೇಷ ಏನು ಬಂತು ಜಗನ್ನಾಥ್? ಈ ನನ್ನ ಹೃದಯ ಮಲ್ಲಿಗೆಯಲ್ಲಿ ನಿಮ್ಮ ಭಾವಚಿತ್ರ ಅರಳಿ ನಿಂತಿರಬೇಕಾದ್ರೆ ನನಗೆ ಯಾವಾಗಲೂ ವಿಶೇಷತೆ ಇರುತ್ತೆ ಅಲ್ವೇ? ಸುವರ್ಣ, ಆಗೋ ನೋಡು ಸುವರ್ಣ, ಪಶ್ಚಿಮ ದಿಕ್ಕಿನಲ್ಲಿ ಆ ರವಿಯು ತನ್ನ ಸುಂದರವಾದ ಮೃದು ಕಿರಣಗಳನ್ನು ಈ ಸುಂದರ ಹೂವನದ ಮೇಲೆ ಚೆಲ್ಲುತ್ತಾ ಪ್ರೇಮಿಗಳ ಸಂತೋಷಕ್ಕೆ ಹೇಗೆ ಎಡೆ ಮಾಡಿಕೊಳ್ಳುತ್ತಾ ಕಣ್ಮರೆಯಾಗುತ್ತಿದ್ದಾನೆ ಆ ದಿನಮಣಿ. ಪ್ರಿಯಕರ, ಅಲ್ಲೋಡು ಪ್ರಿಯಕರ, ಹಕ್ಕಿ ಪಕ್ಷಿಗಳೆಲ್ಲವೂ ಬಾನೆತ್ತರಕ ಹಾರಿ ಸೂರ್ಯ ದೇವನು ಅಸ್ತಂಗತವಾಗುವುದನ್ನ ನೋಡ್ತಾ ಅವು ಒಬ್ಬರಿಗೊಬ್ಬರು ಜೋಡಿಯಾಗಿ ತಮ್ಮ ಗೂಡುಗಳನ್ನು ಸೇರ್ಕೊಳ್ತಾ ಇದ್ದೀವಿ. ಜಗನ್ನಾಥ್, ಪಕ್ಷಿಗಳೆಲ್ಲವೂ ತಮ್ಮ ಇಂಪಾದ ಕೂಗಿನಿಂದ ಚಿಲಿಪಿಲಿಸುತ್ತಾ ಗೂಡುಗಳನ್ನ ಸೇರಿಕೊಳ್ಳುವ ಸಂಕೇತವೇನು ಹೇಳಿ? ನವ ಪ್ರೇಮಿಗಳು ಆಡುವ ಮಾತಿನ ಸಂಕೇತ. ಆಹಾ, ನೀವು ಬಲು ರಸಿಕರು ಇದ್ದೀರಾ. ಸುವರ್ಣ, ಇದೇ ಸಂತೋಷದಲ್ಲಿ ಹೊರಹೊಮ್ಮಿ ಬರಲಿ ಒಂದು ಗೀತೆಯನ್ನು. ಆಯ್ತು, ನಿಮ್ಮಿಷ್ಟದಂತೆ ಆಯ್ತು.
ಅನರ್ಘ್ಯರತ್ನವೇ ಗಳಿಯಲ್ಲಿ ರವಿಯಾರತಿಯಲ್ಲಿ ಗಳಿಯಲ್ಲಿ ರವಿಯಾರತಿಯಲ್ಲಿ ವೀರ ವೀರ ಮಿಂಚುವೆ ವಿರಿಂದಿಯ ರೂಪವೇ ವೀರ ವೀರ ಮಿಂಚುವೆ ವಿರಿಂದಿಯ ರೂಪವೇ ಅನರ್ಘ್ಯರತ್ನವೇ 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 ಸಾಗಿ ಹರಿವಾ ನೀ ಹೊಲೆಯ ಹರಿವೆ ಹರಿವೆ ಹಾಗೆ ಕಡಲಾಗಿ ಹಾಗೆ ಕಡಲಾಗಿ ಹಾಗೆ ಕಡಲಾಗಿ ಹಾಗೆ ಕಡಲಾಗಿ ಜೀವನ ಭವ್ಯನ ಸಮಯ ಗಳಿಗೆಯಲ್ಲಿ ಅನುರಾಗ ನಾಮವು ಅರಳಿ ಹರಿದೆ ಅನುರಾಗ ನಾಮವು ಅರಳಿ ಹರಿದೆ ಈ ಆಶಾಲತೆಯಲ್ಲಿ ಈ ಆಶಾಲತೆಯಲ್ಲಿ ಅನರ್ಘ್ಯರತ್ನವೇ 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 ಕಂಡಿರುವ ನೆಬಿಲೆ ಹೃದಯ ರಂಗರಿಯೇ ಹುಲಿಯೇ ಹರುಷ ಹೆಚ್ಚಾಗಿದೆ ಹರುಷ ಹೆಚ್ಚಾಗಿದೆ ಹರುಷ ಹೆಚ್ಚಾಗಿದೆ ಮಂದಾರ ಪುಷ್ಪವೇ
ಅಂಗಾರ ಪುಷ್ಪವೇ ಲಾ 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 ಲಾ. ಹಾ ಸುವರ್ಣ, ನಾನು ನಿನಗೊಂದು ಮಹತ್ವಪೂರ್ಣ ಕೆಲಸ ವಹಿಸಬೇಕೆಂದು ಆಲೋಚಿಸುತ್ತಿರುವೆ. ಅದಕ್ಕೆ ನಿನ್ನ ಒಪ್ಪಿಗೆ? ನೋಡು ಪ್ರಿಯಕರ, ನನ್ನ ಜೀವವೇ ನಿಮ್ಮಲ್ಲಿ ಲೀನವಾಗಿರ್ಬೇಕಾದ್ರೆ ಸದಾ ನಿಮ್ಮ ಚರಣದಾಸಿಯಾಗಿ ನಿಮ್ಮ ಜೊತೆ ಬಾಳಿ ಬದುಕಬೇಕೆನ್ನುವ ಆಸೆಯನ್ನು ಇಟ್ಕೊಂಡವಳು ನಾನು. ನೋಡಿ, ಅದ್ಯಾವ ಮಾತು ಅಂತ ಹೇಳಿ ಮನಸ್ಪೂರ್ವಕವಾಗಿ ನಿಮ್ಮ ಕೆಲಸ ಮಾಡಿ ಮುಗಿಸ್ತೀನಿ. ಅಂದರೆ ವಚನ ಕೊಡುವೆಯಾ? ಯಾಕೆ? ನನ್ನ ಮೇಲೆ ನಿಮಗೆ ಇನ್ನೂ ಸಂಶಯ ಇದೆಯಾ? ತೆಗೆದುಕೊಳ್ಳಿ ಹಾಗಾದ್ರೆ ವಚನವನ್ನ. ಸುವರ್ಣ, ಇಂದಿನಿಂದ ನೀನು ಆ ಸಾಹುಕಾರ ಸುನೀಲನ ಪಟ್ಟದ ಅರಸಿಯಾಗಿ ನೀವಿಬ್ಬರು ನವದಂಪತಿಗಳಿಗೆ ಬಾಳಬೇಕು. ಜಗನ್ನ, ಇದೇನು ಹೇಳ್ತಾ ಇದ್ದೀರಾ ನೀವು? ನಿಮಗಾಗಿ ನನ್ನ ಪ್ರಾಣವನ್ನೇ ಕೊಡಲು ಸಿದ್ಧಳಾಗಿದ್ದೇನೆ ನಾನು. ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿಸಿಕೊಂಡು ಸದಾ ಪತಿವ್ರತ ಶಿರೋಮಣಿಯಾಗಿ ಬದುಕಬೇಕೆನ್ನುವ ಆಸೆ ಇಟ್ಕೊಂಡವಳು ನಾನು. ಈಗ ನೀವು ಅದ್ಯಾವ ಕಟ್ಟಳೆಯನ್ನು ಹಾಕಿದ್ರೆ ನನಗೆ? ಜಗನ್ನಾಥ್, ಈ ನಿಮ್ಮ ಮಾತು ನಡೆಸಿಕೊಳ್ಳಿಕ್ಕೆ ನನ್ನಿಂದ ಎಂದೂ ಸಾಧ್ಯವೇ ಇಲ್ಲ. ಹಾಗಲ್ಲ ಸುವರ್ಣ, ನಾನು ಹೇಳುತ್ತಿರುವುದು ಶಾಶ್ವತವಾಗಿ ಸುನೀಲನ ಸತಿಯಾಗಿ ಬಾಳೆಂದು ಹೇಳುತ್ತಿಲ್ಲ. ಕೇವಲ ತಾತ್ಕಾಲಿಕವಾಗಿ ಸುನೀಲನ ಸತಿ ಮದುವೆಯಾದ ಮರುದಿನವೇ ನೀ ಆಗಬೇಕು ಆ ಮನೆಗೆ ಸೂತ್ರಧಾರಿ. ಆಗ ನಿನ್ನ ಗಂಡನಾಗುವ ಸುನೀಲನಿಗೆ ಮಂಕು ಬೂದಿಯನ್ನು ಹರಚಿ ಅಣ್ಣ ತಮ್ಮಂದಿರ ಯುದ್ಧವನ್ನು ನೋಡಿ ನಾವಿಬ್ಬರು ಚಪ್ಪಾಳೆ ತಟ್ಟಿ ನಕ್ಕು ನಲಿಯಬೇಕು ಒಂದಾಗಿ. ಅಲ್ಲ ಡಿಯರ್, ನಾನು ಆ ಮನೆ ಮುರಿದ್ರಿಂದ ನಿಮಗೆ ಸಿಗುವ ಲಾಭ ಆದ್ರೂ ಏನು? ಲಾಭ? ಛಲವೇ ನನ್ನ ಲಾಭ. ಬರೀ ನಿಮ್ಮ ಛಲವನ್ನ ತೀರಿಸ್ಕೊಳ್ಳೋದಕ್ಕಾಗಿ ನಮ್ಮಿಬ್ಬರ ಪ್ರೇಮವು ನಿಂತು ನೀರಾಗಬೇಕೆ? ಹುಚ್ಚಿ, ಹಾಗೆಂದು ಯಾರು ಹೇಳಿದರು? ಅಲ್ಲಿಯವರೆಗೂ ಗುಪ್ತವಾಗಿ ಇರಬೇಕು ನಮ್ಮಿಬ್ಬರ ಪ್ರೇಮದ ಗುಟ್ಟು. ಗುಪ್ತವಾಗಿರುವ ಈ ನಮ್ಮ ಪ್ರೇಮದ ಕಥೆ ಏನಾದ್ರೂ ನಲ್ಲನಾಗುವ ಆ ಸುನಿಲ್ಗೆ ಏನಾದ್ರೂ ಗೊತ್ತಾದ್ರೆ ಆಗ ನನ್ನ ಗತಿ ಗತಿ ಸುವರ್ಣ, ನಮಗಾಗುವ ಗತಿಯ ಬಗ್ಗೆ ಯೋಚಿಸದೆ ಆ ರಾಮಜ್ಜನ ಮನೆತನಕ್ಕೆ ಆಗುವ ಗತಿಯ ಬಗ್ಗೆ ಆಲೋಚಿಸು. ಸುವರ್ಣ, ಇಂದಿನಿಂದ ನೀನು ನನ್ನ ತಂಗಿ, ನಾನು ನಿನ್ನ ಅಣ್ಣ. ಹಾಗಲ್ಲ, ಇದು ಕೇವಲ ನಟನೆ. ಆಗೋ ನೋಡು ಸುವರ್ಣ, ಬಾಯಾರಿಕೆಯಾಗಿ ನಾಗಾಲೋಟದಿಂದ ಓಡಿ ಬಂದ ಕುದುರೆಯಂತೆ ಸುನಿಲ ಇತ್ತ ಕಡೆಗೆ ಬರುತ್ತಿದ್ದಾನೆ. ಈಗಿನಿಂದಲೇ ಪ್ರಾರಂಭಿಸು ನಿನ್ನ ಪ್ರಥಮ ಪ್ರೇಮದ ನಟನೆಯನ್ನು. ಹಾಗೆ ಆಗ್ಲಿ ಜಗನ್ನ, ನಿಮ್ಮನ್ನೇ ನಂಬಿದ್ದೇನೆ. ಹಾಲಲ್ಲಾದ್ರೂ ಹಾಕಿ, ನೀರಲ್ಲಾದ್ರೂ ನಂಬಿದವರಿಗೆ ಇಂಬುಗೊಡುವುದೇ ಈ ಜಗನ್ನಾಥನ ಉದ್ದೇಶ. ಹಲೋ ಜಗನ್ನಾಥ್, ಏಕೆ ವಿದ್ಯಾಭ್ಯಾಸದ ವಿಷಯವನ್ನು ಪ್ರಸ್ತಾಪಿಸುತ್ತೇವಲ್ಲ? ಅದೇ ಸುನೀಲ್, ನನ್ನ ತಂಗಿಯ ವಿದ್ಯಾಭ್ಯಾಸವನ್ನು ಇಲ್ಲಿಗೆ ಮುಗಿಸಿ ಬಿಡಬೇಕೆಂದು ಯೋಚನೆ ಮಾಡುತ್ತಿರುವೆ. ಅಷ್ಟರಲ್ಲಿ ನೀನು ಬಂದೆ. ಸಮಾಚಾರ ಏನು ಬಂತು ಜಗನ್ನಾಥ್? ನೀನೇ ಹೇಳುತ್ತಾ ಇದ್ದೀಯಾ ಹೊಸ ಸಮಾಚಾರ. ಜಗನ್ನಾಥ್, ಇಲ್ಲಿವರೆಗೂ ನಿನ್ನ ತಂಗಿಯ ವಿಷಯವನ್ನು ನನ್ನ ಮುಂದೆ ಪ್ರಸ್ತಾಪಿಸಿದೆಯಾ?
ಅದು ಹೋಗಲಿ, ತಂಗಿ ಇರುವಳೆಂಬ ಬರೇ ಕಲ್ಪನೆ ನಿನಗಿರಲಿಲ್ಲ. ಒಂದೇ ವೇಳೆಗೆ ತಂಗಿಯ ಸಮತನಾಗಿ ನಿಂತು ನನಗೆ ಶೋಕ ನ್ಯೂಸ ಕೊಡ್ತಿರುವೆ ಅಲ್ಲವೇ? ಆ ವಿಷಯವೇ. ನೋಡು ಸುನೀಲ್, ನಾನು ಆಗಾಗ ಧಾರವಾಡಕ್ಕೆಂದು ಹೋಗುತ್ತಿದ್ದೇನಲ್ಲ, ಈ ನನ್ನ ತಂಗಿಯನ್ನು ನೋಡುವುದಕ್ಕಾಗಿ. ಇವಳು ಒಬ್ಬಳೇ ನನಗೆ ಎಲ್ಲ, ಸರ್ವಸ್ವವೇ ಇವಳೆಂದರೂ ತಪ್ಪಾಗಲಿಕ್ಕಿಲ್ಲ. ನೋಡು ಸುನೀಲ್, ಇವಳ ಹೆಸರು ಸುವರ್ಣ ಅಂತ. ಈ ಸಲ BA ಫೈನಲಿಗೆ ಫಸ್ಟ್, ಸಂಗೀತದಲ್ಲಿ ಸಾಕ್ಷಾತ್ ಶಾರದೆ. ಸುವರ್ಣ, ನನಗೊಬ್ಬ ಗೆಳೆಯನಿದ್ದಾನೆ, ಪ್ರಾಣಕ್ಕೆ ಪ್ರಾಣ ಕೊಡುವವನೆಂದು ಹೇಳುತ್ತಿರುವೇನಲ್ಲ, ಅವನೇ ಇವನು. ಇವನ ಹೆಸರು ಸುನೀಲ್ ಅಂತ. ಸುವರ್ಣ, ಒಬ್ಬರಿಗೊಬ್ಬರು ಏನನ್ನು ನೋಡುತ್ತಿರುವಿರಿ? ಜಗನ್ನಾಥ್, ನಾನು ಇವರನ್ನು ಎಲ್ಲೋ ನೋಡಿದ ಹಾಗಿದೆ. ಹೌದಣ್ಣ, ನಾನು ಕೂಡ ಇವರನ್ನ ಎಲ್ಲೋ ನೋಡ್ದ ಹಾಗಿದೆ. ಓಹೋ, ಅಂತೂ ಒಬ್ಬರಿಗೊಬ್ಬರು ಪರಿಚಯವಿದೆ ಎಂದು ಅರ್ಥ ಆಯ್ತು. ನಾನು ಪರಿಚಯ ಮಾಡಿಕೊಡುವ ಅವಶ್ಯಕತೆನೇ ಇಲ್ಲವಲ್ಲ. ಸುವರ್ಣ, ನನಗೆ ಸ್ವಲ್ಪ ಕೆಲಸವಿದೆ, ನಾನು ಇಲ್ಲೇ ಸುತ್ತಾಡಿಕೊಂಡು ಬರುತ್ತೇನೆ. ನೀವಿಬ್ಬರು ಇಲ್ಲೇ ನಿಂತು ಮಾತನಾಡುತ್ತೀರಿ. ಆಯ್ತಣ್ಣ. ನೋಡಿ, ನಾನು ಜಗನ್ನಾಥ್ ಅವರ ತಂಗಿ, ಕರ್ನಾಟಕ ಕಾಲೇಜ್ನಲ್ಲಿ ಓದ್ತಾ ಇದ್ದೇನೆ. ಬಂದು ಭಾಳ ಹೊತ್ತಾಯಿತು, ಬನ್ನಿ ಹಾಗಾದ್ರೆ ಹೋಗೋಣ. ಸೃಷ್ಟಿಕರ್ತನು ತಮಗೆ ಎಷ್ಟೊಂದು ಚೆಲುವ ಕೊಟ್ಟಿರುವನಲ್ಲೆಂದು ನೋಡುತ್ತಿದ್ದೆ. ಏಕೆ ತಪ್ಪೇನು? ತಪ್ಪೇನಿಲ್ಲ, ಆದರೆ ನೀವು ನನಗೆ ಪರಿಚಯವಿರಲಿಲ್ಲ. ನನ್ನನ್ನು ನಿಮ್ಮನ್ನು ಪರಿಚಯಿಸುವಾಗ ಈ ನಿಮ್ಮ ಕುಡಿನೋಟ ನೋಡುತ್ತಾ ನಾನೇ ಮರೆತು ಬಿಟ್ಟೆ. ನಾನು ಈ ಊರಿನ ಪೊಲೀಸ್ ಪಾಟೀಲ್ ರಾಮಜ್ಜನ ಮಗ ಸುನೀಲ್ ಅಂತ. ನನ್ನ ಹೆಸರು ಸುನೀಲ್ ಅಂತ. ನನಗೆ ಶಂಕರ್ ಎಂಬ ಅಣ್ಣ, ಸಾವಿತ್ರಿ ಎಂಬ ಅತ್ತಿಗೆ, ಬಸವರಾಜನೆಂಬ ತಮ್ಮ ಹಾಗೂ ನನ್ನ ತಂದೆಯವರೇ ಇದ್ದಾರೆ. ಹೌದು, ಅಂದ ಹಾಗೆ ತಮ್ಮ ಮದುವೆ ಆಗಿದೆಯಾ? ಇನ್ನೂ ಮದುವೆಯಂತೂ ಆಗಿಲ್ಲ. ತಾವು ತಪ್ಪ ತಿಳಿದುಕೊಳ್ಳದಿದ್ದರೆ ತಮಗೆ ಒಂದು ಮಾತು ಕೇಳುತ್ತಿದ್ದೇನೆ, ಅದಕ್ಕಾಗಿ. ಅಭ್ಯಂತರವೇನಿಲ್ಲ, ಅದ್ಯಾವ ಮಾತು ಅಂತ ಕೇಳಿ. ನಾನು ನಿಮ್ಮನ್ನು ಮನಪೂರ್ವಕವಾಗಿ ಪ್ರೀತಿಸುತ್ತಿದ್ದೇನೆ. ಕೋಪಿಸಿಕೊಳ್ಳಬೇಡಿ. ತಾವು ಮನಸ್ಸು ಮಾಡಿದ್ದರೆ ಮದುವೆಯಾಗಲು ಸಿದ್ಧ. ನೋಡಿ ಸುನೀಲ್ ಅವರು, ನಾನು ಕೂಡ ನಿಮ್ಮನ್ನ ಮನಸಾರಿ ಪ್ರೀತಿಸ್ತಾ ಇದ್ದೇನೆ. ಆದರೆ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನ್ನನ್ನ ಇದಕ್ಕೆ ಒಪ್ಪಿದ್ರೆ ಮಾತ್ರ ಈ ಪ್ರೀತಿ ಮುಂದುವರಿತೆ. ಇಲ್ಲದೆ ಹೋಗಿದ್ರೆ ಮಾತಾಡಿದ ಮಾತು ಯಾವಾಗಲೂ ಕನಸಿನ ಮಾತಾಗಿ ಉಳಿಯುತ್ತೆ. ನೋಡು ಸುವರ್ಣ, ನನ್ನ ಗೆಳೆಯ ಅರ್ಥಾರ್ಥ ನಿನ್ನ ಅಣ್ಣ ಅಂತದೇನು ತಿಳಿದಿರುವನಲ್ಲ. ಅವನಿಗೆ ಒಪ್ಪಿಸುವ ಭಾರ ನನಗಿರಲಿ. ನೀನೇ ನನ್ನ ಹೆಂಡತಿಯನಾಗಿ ಸ್ವೀಕರಿಸಿದರೆ ಎಂದು ಆ ದೇವರ ಮುಂದೆ ಪ್ರಮಾಣ ಮಾಡುತ್ತೇನೆ. ಇದಕ್ಕೆ ನಿನ್ನ ಅನುಮತಿ ಏನು ಸುವರ್ಣ? ನಿನ್ನ ನಿರ್ಧಾರ ಏನು ಸುವರ್ಣ? ಮನಸ್ಸಿನಿಂದ ಬಿಚ್ಚಿ ಹೇಳಿದರು. ಇಲ್ಲದಿದ್ದರೆ ನಾನು ಬರುತ್ತೇನೆ. ಇಲ್ಲಿ ನೀವು ಖಂಡಿತವಾಗ್ಲೂ ನನ್ನನ್ನು ಲಗ್ನ ಆಗ್ತೀರಾ? ಇನ್ನು ಸಂಶಯವೇ ಸುವರ್ಣ? ಉದಯಿಸುವ ಸೂರ್ಯನ ಮೇಲೆ, ಹರಿಯುವ ನೀರಿನ ಮೇಲೆ, ಜನ್ಮ ಕೊಟ್ಟ ನನ್ನ ತಾಯಿಯ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನೀನೇ ನನ್ನ ಧನ್ಯಳಾದೆ ಸುನೀಲ್, ಧನ್ಯಳಾದೆ. ನಿಮ್ಮಂಥ ಸುಜ್ಞಾನಿಯನ್ನ ಪಡೆದ ನಾನೇ ಧನ್ಯಳು. ಸುವರ್ಣ, ನಿನ್ನ ಕಬ್ಬಿನಂತೆ ಹುಬ್ಬು, ಹುಣ್ಣಿಮೆಯಂತೆ ಚಂದಿರನಂತೆ ಹೊಳೆಯುವ ನಿನ್ನ ಮುಖ ಕಮಲವನ್ನು ನೋಡಿದ್ದರೆ ಎಂಥ ರಸಿಕನಲ್ಲಿ ಸಹ ಪ್ರೇಮ ಕುರದ ಬೆಳ್ಳಿ ಬೆಳೆಯುತ್ತಲಿದೆ. ನೋಡಿ ಸುನೀಲ್, ನಮೋ ಭೂಮಂಡಲದಲ್ಲಿ ಹೊಳೆಯುವ ಧ್ರುವ ನಕ್ಷತ್ರದಂತೆ ನಾವಿಬ್ಬರು ಹೇಗೆ ನಗ್ನಗ್ತಾ ಇರಬೇಕು, ಹಾಗೆ ನಮ್ಮಿಬ್ಬರ ಪ್ರೀತಿ ಕನಸು ಯಾವಾಗಲೂ ನಗ್ತಾಗಿರ್ಬೇಕು, ಸುಖದಿಂದ ಇರಬೇಕು ಅನ್ನೋದೇ ನನ್ನ ಆಸೆ. ತಂಪಾಗಿ ಬೀಸುವ ವಾಯುವ ದೇವನಿಗೆ ತಕ್ಕ ಹೆಜ್ಜೆ ಹಾಕುತ್ತಾ ದಣಿದು ಮನಕ್ಕೆ ಮಗ ನೀಡುವಂತೆ ಒಂದು ಕವನವನ್ನು ಹಾಡು ಸುವರ್ಣ. ಸುನೀಲ್